ಸಾಮಾನ್ಯ ಒಂದು ಸಾಧಕಿಯಲ್ಲ ನನ್ನ ತಾಯಿಯವರು. ಅವರು ಹೆಚ್ಚು ಕಡಿಮೆ 650 ಹೆಚ್ಚು ಚಿತ್ರಗಳಲ್ಲಿ ಮಾಡಿದ್ದಾರೆ. ತಾಯಿಯವರಿದ್ದು ಎಲ್ಲನೂ ಮಾರ್ಗದರ್ಶನ ಮಾಡ್ತಾ ಇದ್ರು ನಮಗೆ. ಈಗ ನಾನಿಲ್ಲಪ್ಪ, ನನಗೆ ನೀನು ಯಾವ ರೀತಿ ಕಟ್ತೀಯ ಅಂತ ನಾವೇ ಯೋಚನೆ ಮಾಡ್ಕೊಳ್ಕೊಳ್ಳಿ. ತುಂಬಾ ಕಾಲಗಳು ಬದುಕೋ ಆಸೆ ನಮ್ಗಳಿಗೂ ಇಲ್ಲ ಅಪ್ಪ. ಎಲ್ಲ ಕನ್ನಡಿಗರಿಗೆ, ಇಡೀ ರಾಜ್ಯದ ಜನತೆಗೆ ನಮಸ್ಕಾರ. ಇವತ್ತು ನಾನು ಯಾವತ್ತೂ ಹೇಳಿದಿರೋ ಮಾತನ್ನು ನಾವು ಹೇಳೋ ಪರಿಸ್ಥಿತಿ ಆಗ್ತಾ ಇದೆ ಜೀವನದಲ್ಲಿ. ನನ್ನ ತಾಯಿಯವರ ಈ ಸ್ಮಾರಕದ ಒಂದು ಇದನ್ನು ನಾವು ಹೇಗೆ ಮಾಡ್ತೀವಿ, ಯಾವ ರೀತಿ ಮಾಡಬೇಕು ಅಂತ ಹಮ್ಮಿಕೊಂಡಿದ್ದೀವಿ. ತುಂಬ ಒಂದು ಆಲೋಚನೆ ಮಾಡಿ ಇದನ್ನು ಮಾಡಬೇಕು ಅಂತ ಯೋಚನೆ ಮಾಡಿದ್ದೀವಿ. ಯಾಕಂದರೆ ಅವರು ಸಾಮಾನ್ಯ ಒಂದು ಸಾಧಕಿಯಲ್ಲ ನನ್ನ ತಾಯಿಯವರು. ಅವರು ಹೆಚ್ಚು ಕಡಿಮೆ 650 ಹೆಚ್ಚು ಚಿತ್ರಗಳಲ್ಲಿ ಮಾಡಿದ್ದಾರೆ. ಎಷ್ಟು ಚಿತ್ರಗಳಲ್ಲಿ ಅವ್ರು ಮಾಡಿದಾರೋ ಅವರು ಪಾತ್ರ, ಅವ್ರ ತನದ ಒಂದು ಪಾತ್ರನ ಅವರು ಗುರುತಿಸ್ಕೊಂಡಿದ್ದಾರೆ. ಹಾಗಾಗಿ ಎಷ್ಟು ಮಾಡಿದ್ರು ಅವ್ರಿಗೆ ಯಾವ ಲೆಕ್ಕನೂ ಅಲ್ಲ ಅಂತ ನನಗೆ ಅನ್ನಿಸ್ತಾ ಇತ್ತು. ಎಷ್ಟು ಮಾಡಿದ್ರು ಅದು ಸಣ್ಣದಾಗೆ ಕಾಣಿಸ್ತಾ ಇದೆ ನನ್ನ ದೃಷ್ಟಿಗೆ. ಇರಲಿ, ಸಣ್ಣದೋ ದೊಡ್ಡದೋ ತಾಯಿಯವರಿದ್ದು ಎಲ್ಲನೂ ಮಾರ್ಗದರ್ಶನ ಮಾಡ್ತಾ ಇದ್ರು ನಮಗೆ. ಈಗ ನಾನಿಲ್ಲಪ್ಪ, ನನಗೆ ನೀನು ಯಾವ ರೀತಿ ಕಟ್ತೀಯ ಅಂತ ನಾವೇ ಯೋಚನೆ ಮಾಡ್ಕೊಳ್ಳೋ ಪರಿಸ್ಥಿತಿ ಬಂದು ತುಂಬ ಕಾಲಗಳು ಬದುಕೋ ಆಸೆ ನಮ್ಗಳಿಗೂ ಇಲ್ಲ ಅಪ್ಪಾಜಿ. ಒಬ್ಬ ರಾಜ್ಯಕ್ಕೆ ಅರಸು ಮಹಾರಾಜ ಅಪ್ಪ ಇರಬೇಕಾಗಿತ್ತು, ಮಹಾರಾಣಿ ಇರಬೇಕಾಗಿತ್ತು. ರಾಜ ಇಲ್ಲದೆ ಇರತಕ್ಕಂಥ ಒಂದು ಆಸ್ಥಾನ ಆಗಿದೆ, ಮಹಾರಾಣಿ ಇಲ್ಲದೆ ಇರತಕ್ಕಂಥ ಒಂದು ಈ ನಮ್ಮ ಮನೆಯಾಗಿದೆ. ಅಷ್ಟು ನೋವಾಗುತ್ತೆ ಮನಸ್ಸಿಗೆ. ಯಾಕೆ ಅವರಿದ್ದಾಗ ನಮಗೇನು ಅನಿಸೋದು, ಅವ್ರ ನೆರಳಲ್ಲಿ ನಾವಿದ್ದೀವಿ, ನಮಗೆ ಧೈರ್ಯ ಇದೆ, ಮುಂದೆ ಹೀಗೆ ಮುಂದೆ ಹಾಗೆ ಅನ್ನುವಂಥ ಭವಿಷ್ಯ ಕಾಣೋದು. ಇಲ್ಲದಿದ್ದಾಗ ಭವಿಷ್ಯ ಕಾಣಲ್ಲ. ಕೈಯಲ್ಲಿ ಹಣ ಇರ್ಬೋದು, ಹೆಸರಿರ್ಬೋದು, ಸಾಕಷ್ಟು ನಮಗೆ ವರ್ಚಸ್ಸಿರ್ಬೋದು, ಎಲ್ಲ ಇರ್ಬೋದು. ಜನ್ಮ ಕೊಟ್ಟ ತಂದೆ ತಾಯಿ ಇವರು ಎರಡು ಕಣ್ಣುಗಳಿದ್ದಾಗೆ, ಯಾರು ಇವರಿಬ್ಬರಲ್ಲಿ ಒಬ್ಬರಿಲ್ಲ ಅಂದರೂ ಕೂಡ ಒಂದು ಸ್ವಲ್ಪ ಏನೋ ಒಂಚೂರು ಮ್ಯಾನೇಜ್ ಮಾಡ್ಬೋದು. ಇಬ್ಬರೂ ಇಲ್ಲ ಜೀವನದಲ್ಲಿ ಇದ್ದಾಗ ಮನುಷ್ಯ ಅವನು ದಿಕ್ಕೆಟ್ಟು ಹೋಗ್ಬಿಡ್ತಾನೆ, ದಿಕ್ಕೆ ತೋಚಿದ್ರೆ ಆಗ್ಬಿಡ್ತಾನೆ. ಹಾಗೆ ದಿಕ್ಕು ತೋಚಿದ್ರೇ ನಾನು ನಿಂತ್ಕೊಂಡಿದ್ದೀನಿ. ಪಾಪ ನಮ್ಮ ಸ್ನೇಹಿತರು ಹನುಮಂತರಾಜು ಅಂತಂದು ಪಾಪ ಅವರು ಬರೀ ಮಾತಾಡೋದಲ್ಲ, ಮನುಷ್ಯ ಮಾಡಿ ತೋರ್ಸೋಕ್ಕೆ ಯೋಗ್ಯತೆ ಇರುವಂಥ ಒಬ್ಬ ಮನುಷ್ಯ ನಿಜವಾಗ್ಲೂ. ಇಡೀ ನಮ್ಮ ಮನೆ ಜವಾಬ್ದಾರಿನ ನನ್ನ ತಾಯಿಯವರು ತನ್ನ ಒಂದು ಒಳ್ಳೆ ಸ್ಮೃತಿನಲ್ಲಿದ್ದಾಗ ಅವರು ಇಲ್ಲಿ ಹನುಮಂತರಾಜವ್ರನ್ನ, ತಮಿಳ್ನಾಡಿನಲ್ಲಿ ಜೂಪಿಟರ್ ಕನ್ಸ್ಟ್ರಕ್ಷನ್ಸ್ ಕಲೈ ಮೋಹನ್ ಅವ್ರನ್ನ ಜವಾಬ್ದಾರಿ ಕೊಟ್ಟು ಇವರೇ ಇದನ್ನು ನಡೆಸಬೇಕು ಅನ್ನುವಂಥದ್ದು. ನನ್ನ ಚೈತನ್ಯ ಆರೋಗ್ಯ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಇದನ್ನು ನಾನು ಗಟ್ಟಿಯಾಗಿ ನಡೆಸೋವರೆಗೂ ನಾನು ನನ್ನನ್ನು ತಯಾರು ಮಾಡಿದ್ದಾರೆ. ಆಮೇಲೆ ನನಗಿಂತ ಹೆಚ್ಚಾಗಿ ಈ ಜನನ ನೇಮಕ ಮಾಡಿದ್ದಾರೆ ನನ್ನ ತಾಯಿಯವರು. ನನಗಿಂತ ಹೆಚ್ಚಾಗಿ ಅವರು ನನಗೆ ಸರ್ಪ ಕಾವಲಾಗಿದ್ದು ಈ ಕಟ್ಟಡವನ್ನು, ನಾವು ಸ್ಮಾರಕವನ್ನು ಸಂಪೂರ್ಣಗೊಳಿಸೋಕ್ಕೆ ಯಾವುದೇ ಅಡೆತಡೆ ಇಲ್ದಿರ. ಹಣದ ಅಡೆತಡೆ ನನ್ನ ತಾಯಿಯವರು ಮಾಡಿಲ್ಲ ಅಪ್ಪ. ಅವರ ಹಣನ ಅವರ ಸ್ಮಾರಕಕ್ಕೆ ನಾವು ಖರ್ಚು ಮಾಡೋದ್ರಲ್ಲಿ ಅದನ್ನು ಹೇಳೋಕ್ಕೆ ನಾವು ಯಾರು, ಅದನ್ನು ನಾವು ಯಾರೂ ಅಲ್ಲ. ಅವರೇ ಅವ್ರ ಸ್ಮಾರಕನ ಕಟ್ಟಿಸ್ಕೋತಾ ಇದ್ದಾರೆ. ಈ ರೀತಿ ಎಲ್ಲ ಮಾಡ್ತಾ ಇದ್ದೀವಿ. ಸ್ಮಾರಕನ ಮಹಾಬಲಿಪುರಂ ಇಂದ ಕೆತ್ತನೆಗಾರನ್ನೆಲ್ಲ ಕರೆಸಿ ಒಂಥರ
ಚೆನ್ನಾಗಿರಬೇಕು ಅಂತ. ಇದು ಮೇಲೆ ನಿಮಗೆ ಮಂಟಪ ಥರ ಹೋಗ್ತಾ ಇರುತ್ತೆ ಸ್ಟೆಪ್ ಬೈ ಸ್ಟೆಪ್ಪು. ಸೊ ಇದು ಕ್ಯೂರಿಂಗ್ ಆಗ್ತಾ ಆಗ್ತಾನೆ ಒಂದೊಂದು ಕಂಬಗಳನ್ನ ನಾವು ಕೂರಿಸ್ಬೇಕಾಗುತ್ತೆ. ನಾಲ್ಕು ಮೂಲೆ ಕಂಬ ಬಂದಮೇಲೆ ಅದ್ರ ಮೇಲೆ ನಿಮಗೆ ಗೋಪುರ ಬರುತ್ತೆ, ಆ ಗೋಪುರದ ನಂತರ ಅಮ್ಮ ಫಸ್ಟ್ ನೆರಳಾಗಬೇಕು. ಈಗ ಒಂದು ವಾರ ಆಯಿತು ಅಮ್ಮವರು ಮಳೆಯಲ್ಲಿ ನೆನೀತಾ ಬಿಸಿಲಲ್ಲಿ ಒಣಗ್ತಾ. ಅಮ್ಮನ ಕಂಡು ಮಳೆನೂ ಹೆಚ್ಚು ಕಡಿಮೆ ಭಗವಂತನು ಕಣ್ಣೀರು ಸುರಿಸ್ಬಿಟ್ಟಿದ್ದಾನೆ, ನಮ್ಮ ತಾಯಿ ತಂಪಿಗಿರಲಿ ಅಂತಂತ ಹೇಳ್ಬಿಟ್ಟು ಅಂತ ನಾನು ಭಾವಿಸ್ತೀನಿ ಅಷ್ಟೇ. ಇನ್ನೇನು ಹೇಳೋಕ್ಕಾಗುತ್ತೆ ಇದಕ್ಕೆ ಮೇಲೆ.